guys, ನಮಸ್ಕಾರ, ವೆಲ್ಕಮ್ ಟು ಮೈ ಯೂಟ್ಯೂಬ್ ಚಾನಲ್. ಇವತ್ತಿನ ವಿಡಿಯೋದಲ್ಲಿ ನಾನೊಂದು ಸ್ಕಿನ್ ಕೇರ್ ಪ್ರಾಡಕ್ಟ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಇನ್ ಎಸೆನ್ಸ್ ಇದೊಂದು ಪ್ಯಾಂಪರಿಂಗ್ ಪ್ರಾಡಕ್ಟ್. ಎಸ್, ನೀವು ಟೈಟಲಲ್ಲಿ ನೋಡಿರೋ ಹಾಗೆ ಇದೊಂದು ಫೇಶಿಯಲ್ ಕಿಟ್ ಆ್ಯಂಡ್ ಇದು ಬಂದುಬಿಟ್ಟು ನೇಚರ್ಸ್ ಎಸೆನ್ಸ್ ಅನ್ನೋ ಬ್ರ್ಯಾಂಡಿಂದ. ಸೊ ಈ ನೇಚರ್ಸ್ ಎಸೆನ್ಸ್ ಬ್ರ್ಯಾಂಡ್ ಅವರು ನನಗೆ ಒಂದು ಬಾಕ್ಸ್ನ ಕಳಿಸ್ಕೊಟ್ಟಿದ್ದಾರೆ, ಫೇಶಿಯಲ್ ಕಿಟ್ ಬಾಕ್ಸ್. ಆ್ಯಕ್ಚುಲಿ ಅದರಲ್ಲಿ ಹಲವಾರು ವೇರಿಯಂಟ್ಸ್ ಇದೆ ಆ್ಯಂಡ್ ದ ಬಾಕ್ಸ್ ಇಸ್ ರೈಟ್ ಇನ್ ಫ್ರಂಟ್ ಆಫ್ ಮೀ. ಮೇ ಬಿ ಇಫ್ ಐ ಕ್ಯಾನ್ ಶೋ ದ ಗ್ಲಿಮ್ಸ್ ಆಫ್ ಇಟ್. ಆಲ್ರೆಡಿ ನಾನು ಓಪನ್ ಮಾಡಿದ್ದೀನಿ. ಸೊ ನೀವು ನೋಡ್ತಿರೋ ಹಾಗೆ ಇಲ್ಲಿ 5 ವೇರಿಯಂಟ್ಸ್ ಇದೆ ಫೇಶಿಯಲ್ ಕಿಟ್ದು, ವಿಚ್ ಆರ್ ಲೈಕ್ ಬ್ರೈಟ್ನಿಂಗ್ ಡೈಮಂಡ್ ಫೇಶಿಯಲ್ ಕಿಟ್ ಅಂತ ಇದೆ, ಫ್ಲಾಲೆಸ್ ಪಪಾಯ ಕಿಟ್ ಅಂತ ಇದೆ, ಗ್ಲೋಯಿಂಗ್ ಗೋಲ್ಡ್ ಫೇಶಿಯಲ್ ಕಿಟ್, gentle fruit facial kit, and there is a whitening pearl facial kit anta helbiಟ್ಟು. So there's quite a variety of facial kits anta helbodu. So nimma based on your skin, based on your mood, ನೀವು ಬೇರೆ ಬೇರೆ ವೇರಿಯಂಟ್ನ ಟ್ರೈ ಮಾಡಬಹುದು. ಇದರಲ್ಲಿ ನಾನು ಯಾವುದಾದ್ರೂ ಒಂದು ಪ್ರಾಡಕ್ಟ್ನ ಓಪನ್ ಮಾಡಿಬಿಟ್ಟು ಅಪ್ಲೈ ಮಾಡಿ ತೋರಿಸ್ತೀನಿ, ಸೊ ದ್ಯಾಟ್ ಆ ರಿಸಲ್ಟ್ನ ನೀವು ಲೈವ್ ಆಗಿ ನೋಡ್ಬೋದು ಆ್ಯಂಡ್ ಆಲ್ಸೋ ಯಾವ ರೀತಿ ಅದನ್ನು ಅಪ್ಲೈ ಮಾಡ್ಬೋದು ಅನ್ನೋ ಪ್ರಾಸೆಸ್ ಕೂಡ ತಿಳ್ಕೊಬೋದು. ಅಫ್ಕೋರ್ಸ್ ಪ್ರತಿಯೊಂದು ಬಾಕ್ಸ್ ಹಿಂದ್ಗಡೆ ಡಿಟೇಲ್ಡ್ ಆಗಿ ಸ್ಟೆಪ್ ಬೈ ಸ್ಟೆಪ್ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದಾರೆ. ಫಸ್ಟ್ ಯಾವ ಪ್ರಾಡಕ್ಟ್ನ ಯೂಸ್ ಮಾಡಬೇಕು, ಸೆಕೆಂಡ್ ಯಾವುದು ಅಂತೆಲ್ಲ ಹೇಳಿಬಿಟ್ಟು ಮೇ ಬಿ ಇದೊಂದು ಹೆಲ್ಪಿಂಗ್ ವಿಡಿಯೋ ಆಗು ಕೂಡ ಆಗುತ್ತೆ ಆನ್ ದ ಪ್ರಾಸೆಸ್ ಹೌ ಟು ಅಪ್ಲೈ ಇಟ್ ಅಂತ ಅನ್ನೋದ್ರ ಬಗ್ಗೆ. ಸೊ ಮೇ ಬಿ ನಾನೊಂದು ರ್ಯಾಂಡಮ್ ಆಗಿ ಯಾವುದೋ ಒಂದು ಪ್ರಾಡಕ್ಟ್ನ ತೆಗೆದುಬಿಟ್ಟು ಐ ವಿಲ್ ಜಸ್ಟ್ ಶೋ ದ ಪ್ರಾಸೆಸ್ ಆ್ಯಂಡ್ ಅದಾದಮೇಲೆ ಐ ವಿಲ್ ಟಾಕ್ ಅಬೌಟ್ ದ ಅಡ್ವಾಂಟೇಜಸ್. ಬಿಕಾಸ್ ಆಲ್ರೆಡಿ ನನಗೆ 2 ಪ್ಲಸ್ ಪಾಯಿಂಟ್ಸ್ ಅಪ್ಲೈ ಮಾಡೋಕ್ಕಿಂತ ಮುಂಚೆನೇ ನನಗೆ ಕೆಲವೊಂದು ಪಾಯಿಂಟ್ಸ್ ಇಷ್ಟ ಆಗಿದೆ. ಅದು ಯಾವುದು ಅಂತ ಹೇಳ್ಬಿಟ್ಟು ನಾನು ಫೈನಲಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಈಗ ಕ್ವಿಕ್ ಆಗಿ ಲೆಟ್ಸ್ ಸಿ ದ ಪ್ರಾಸೆಸ್. ಟು ಬಿಗಿನ್ ವಿತ್ ನಾನು ಸೆಲೆಕ್ಟ್ ಮಾಡಿರುವಂತಹ ಫೇಶಿಯಲ್ ಕಿಟ್ ಬಂದುಬಿಟ್ಟು ಬ್ರೈಟ್ನಿಂಗ್ ಡೈಮಂಡ್ ಫೇಶಿಯಲ್ ಕಿಟ್ ಅಂತ ಹೇಳಿ. ನಾನು ಆ್ಯಕ್ಚುಲಿ ರ್ಯಾಂಡಮ್ ಆಗಿ ಸೆಲೆಕ್ಟ್ ಮಾಡಿದ್ದು. ಆಫ್ಟರ್ ಐ ರೆಡ್ ದಿಸ್ ನನಗೊಂದು ಹೊಳೆದಂಥ ಪಾಯಿಂಟ್ ಏನಪ್ಪ ಅಂತ ಹೇಳಿದರೆ, ನನ್ನ ಸಬ್ಸ್ಕ್ರೈಬರ್ಸ್ ನಾನು ಹಲವಾರು ಪ್ರಾಡಕ್ಟ್ ರಿವ್ಯೂಸ್ ವೀಡಿಯೋಸ್ ಮೇಲೆ ಕೇಳಿದ್ದಾರೆ, ಮ್ಯಾಮ್ ನಾನು ಬೆಳ್ಳಗೆ ಹೆಂಗೆ ಆಗ್ಬೋದು, ಬ್ರೈಟನ್ ಮಾಡಬೇಕಂದ್ರೆ ಏನು ಮಾಡಬೇಕು ಅಂತೆಲ್ಲ ಹೇಳ್ಬಿಟ್ಟು. ಸೊ ಅದಕ್ಕೆ ನಾನು ಒಂದು ಪಾಯಿಂಟ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಯು ಕ್ಯಾನ್ ನೆವರ್ ಚೇಂಜ್ ದ ಕಲರ್ ಆಫ್ ಯುವರ್ ಸ್ಕಿನ್. ಅದು ನೀವು ಏನೇ ಪ್ರಾಡಕ್ಟ್ ಯೂಸ್ ಮಾಡಿದ್ರು ಹಾಗೆ ಇರುತ್ತೆ. ದೆನ್ ವೈ ಡು ವಿ ಯೂಸ್ ಈ ಪ್ರಾಡಕ್ಟ್ಸ್ ಅಂತ ಹೇಳಿದರೆ, ಈ ಸ್ಕಿನ್ ಇಶ್ಯೂಸ್ ಇದ್ದರೆ ಲೈಕ್ ಪಿಂಪಲ್ಸ್ ಆಗಿರ್ಬೋದು, ರ್ಯಾಷಸ್ ಆಗಿರ್ಬೋದು, ಪಿಗ್ಮೆಂಟೇಷನ್ ಆಗಿರ್ಬೋದು, ಡಿಸ್ಕಲರೇಷನ್ ಆಗಿರ್ಬೋದು, ಈ ಒಂದು ಇಶ್ಯೂಸ್ ಏನಾದರೂ ಇದ್ದರೆ ಅದನ್ನು ಕಡಿಮೆ ಮಾಡ್ಕೊಳ್ಳುವಂಥದ್ದಾಗಲಿ ಅಥವಾ ಕಂಪ್ಲೀಟಾಗಿ ತೆಗೆದು ಹಾಕುವಂಥದ್ದಾಗಲಿ ಈ ಥರ ಒಂದು ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ ಹೆಲ್ಪ್ ಆಗುತ್ತೆ. ಸೊ ನೀವು ಪ್ಯಾಂಪರ್ ಮಾಡ್ಕೊಳ್ಬೋದು ನಿಮ್ಮ ಸ್ಕಿನ್ನ. ಯು ಕ್ಯಾನ್ ಫೀಲ್ ಗುಡ್ ಅಬೌಟ್ ಯುವರ್ ಸ್ಕಿನ್ ಅಂತ ಒಂದೇ ಒಂದು ರೀಸನ್ಗೋಸ್ಕರ ಇದನ್ನು ಯೂಸ್ ಮಾಡ್ತೇವೆ ಹೊರತು ನಿಮ್ಮ ಕಲರ್ ಆಫ್ ದ ಸ್ಕಿನ್ ಖಂಡಿತವಾಗ್ಲೂ ಚೇಂಜ್ ಮಾಡೋಕ್ಕಾಗಲ್ಲ. ಸೊ ವಿತ್ ದ್ಯಾಟ್ ಲಿಟಲ್ ಗ್ಯಾನ್ ಲೆಟ್ ಮಿ ಸ್ಟಾರ್ಟ್ ದ ಪ್ರಾಸೆಸ್ ನಾವು. ಸೊ ಈ ಪ್ರಾಡಕ್ಟ್ ಓಪನಿಂಗ್ ಬಂದುಬಿಟ್ಟು ಇಲ್ಲಿದೆ. ಸೊ ಐ ಆಮ್ ಜಸ್ಟ್ ಟ್ರೈಂಗ್ ಟು ಓಪನ್ ದಟ್ ಪ್ರಾಡಕ್ಟ್. ಸೊ ಸೈಡಲ್ಲಿ ಓಪನಿಂಗ್ ಕೊಟ್ಟಿದ್ದಾರೆ, ನಾನು ಅದನ್ನು ಟೇರ್ ಮಾಡಿಬಿಟ್ಟು ಈ ಥರ ಓಪನ್ ಮಾಡಿದ್ದೀನಿ. ಸೊ ಯು ಕ್ಯಾನ್ ಸಿ ಈ ಥರ ನೀಟಾಗಿ ಅರೇಂಜ್ ಮಾಡಿಟ್ಟಿದ್ದಾರೆ ಆ್ಯಂಡ್ ನಂಬರಿಂಗ್ ಕೂಡ ಇದೆ, ಸೊ ದ್ಯಾಟ್ ಅದು ಈಸಿ ಆಗುತ್ತೆ ಫಸ್ಟ್ ಯಾವುದು ಯೂಸ್ ಮಾಡಬೇಕು ಆ ಥರ ಹೇಳಿಬಿಟ್ಟು. ಅಪಾರ್ಟ್ ಫ್ರಮ್ ದ 4 ಪ್ರಾಡಕ್ಟ್ಸ್ ಅಂದರೆ ಫೇಶಿಯಲ್ ಕಿಟ್ಟಲ್ಲಿ ಯೂಸ್ ಮಾಡುವಂಥ ಒಂದು ಸೀಕ್ವೆನ್ಷಿಯಲ್ ಆರ್ಡರಲ್ಲಿ ಏನು ಯೂಸ್ ಮಾಡ್ತೀವಿ ಆ ಪ್ರಾಡಕ್ಟ್ಸ್ ಹೊರತಾಗಿ ನಮಗೆ ಇದೊಂದು ಎಕ್ಸ್ಟ್ರಾ ಅಡಿಷ್ನಲ್ ಪ್ರಾಡಕ್ಟ್ನು ಕೊಟ್ಟಿದ್ದಾರೆ, ವಿಚ್ ಇಸ್ ಡಿ-ಟ್ಯಾನ್ ಥೆರಪಿ ಅಂತ ಹೇಳಿಬಿಟ್ಟು, ವೈಪ್ ಆಫ್ ಮಾಸ್ಕ್, ಪ್ರೀ ಫೇಶಿಯಲ್ ಪ್ರಿಪರೇಷನ್ ಅಂತ ಹೇಳಿಬಿಟ್ಟು. ಸೊ ಫೇಶಿಯಲ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯು ಕ್ಯಾನ್ ಯೂಸ್ ದಿಸ್ ಪ್ರಾಡಕ್ಟ್ ವಿಚ್ ಐ ಆಮ್ ಗೋಯಿಂಗ್ ಟು ಡೂ ನೌ. ಸೊ ಇದರಲ್ಲಿ ಹಿಂದ್ಗಡೆ ಅಲ್ಲದೇನು ಈಚ್ ಇಂಡಿವಿಜುವಲ್ ಪ್ರಾಡಕ್ಟಲ್ಲಿ ಕೂಡ ನಿಮಗೆ ಡಿಟೇಲ್ಡ್ ಆಗಿ ಮೆಥಡ್ನ ತಿಳಿಸಿದ್ದಾರೆ, ಅದನ್ನು ನೀವು ನೋಡ್ಕೋಬೋದು. ನಾನು ಆಲ್ರೆಡಿ ಫೇಸ್ನ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ಇನಿಷಿಯಲ್ ಆಗಿ ಈ ಥರ ಒಂದು ಪ್ಯಾಕ್ ಆಗಿರುತ್ತೆ, ಸೊ ದಟ್ ದ ಪ್ರಾಡಕ್ಟ್ ಇಸ್ ಸೆಕ್ಯೂರ್ಡ್ ಆ್ಯಂಡ್ ಸೇಫ್ ಅಂತ ಹೇಳಿಬಿಟ್ಟು. ಸೊ ವೈಟ್ ಕಲರಲ್ಲಿದೆ ಈ ಪ್ರಾಡಕ್ಟ್. ಸೊ ನಿಮಗೆ ಎಷ್ಟು ಬೇಕೋ ಅಷ್ಟು ಅಪ್ಲೈ ಮಾಡಿ. ಇಟ್ ಸ್ಮೆಲ್ಸ್ ರಿಯಲಿ ಗುಡ್. ಎಲ್ಲ ಫೇಸ್ಗೂ ಅಪ್ಲೈ ಮಾಡಿಟ್ಟಿದ್ದೇನೆ. 15 ಮಿನಿಟ್ಸ್ ಇದನ್ನು ಇಟ್ಕೊಳ್ಬೇಕು ಆ್ಯಂಡ್ ಲಾಸ್ಟ್ 2 ಮಿನಿಟ್ಸಲ್ಲಿ ಲೈಟಾಗಿ ಜಂಟಲಾಗಿ ಮಸಾಜ್ ಮಾಡಬೇಕು. ಸೊ ಐ ಸಿ ಯು ಆಫ್ಟರ್ 15 ಮಿನಿಟ್ಸ್. ಆ್ಯಂಡ್ ಎಸ್, ಪ್ರಾಡಕ್ಟ್ ಕಾಣಿಸ್ತಾ ಇಲ್ಲ, ಅದು ಮೇ ಬಿ ಅಬ್ಸಾರ್ಬ್ ಆಗ್ತಿದೆ ಅಂತ ಅನಿಸುತ್ತೆ. ಆ್ಯಂಡ್ ಇವನ್ ಕಲರ್ ಆಫ್ ದ ಪ್ರಾಡಕ್ಟ್ ಇಸ್ ಸಚ್ ದ್ಯಾಟ್ ಅಪ್ಲೈ ಮಾಡೋದು ಅದು ಕಾಣೋದಿಲ್ಲ, ಬಟ್ ಐ ಹ್ಯಾವ್ ಅಪ್ಲೈಡ್. ಸೊ ಲೆಟ್ಸ್ ವೇಟ್ ಫಾರ್ 15 ಮಿನಿಟ್ಸ್ ನಾವು. ಈಗ ನಾನು ಅಪ್ಲೈ ಮಾಡಿಬಿಟ್ಟು 15 ಮಿನಿಟ್ಸ್ ಆಗಿದೆ. 15 ಮಿನಿಟ್ಸ್ ಸ್ಕಿನ್ ಮೇಲೇ ಬಿಟ್ಬಿಟ್ಟು ನಂತರ ಒಂದು 1 to 2 ಮಿನಿಟ್ಸ್ ಅಷ್ಟು ಸರ್ಕ್ಯುಲರ್ ಮೋಷನಲ್ಲಿ ಜಂಟಲಾಗಿ ಮಸಾಜ್ ಮಾಡಬೇಕು. ಸೊ ಆ ಥರ ಮಾಡಬೇಕಂದ್ರೆ ಇದು ಆಲ್ರೆಡಿ ಸ್ವಲ್ಪ ಡ್ರೈ ಆಗಿರೋದ್ರಿಂದ ಸ್ವಲ್ಪ ನಾನು ಹ್ಯಾಂಡ್ಸ್ನ ವೆಟ್ ಮಾಡ್ಕೋತೀನಿ. ನೀರು ನಾನು ಎದುರುಗಡೆ ಇಟ್ಕೊಂಡಿದ್ದೀನಿ ಆ್ಯಂಡ್ ಈ ಥರ ಒಂದು ಕಾಟನ್ ಟವಲ್ ಕೂಡ ಇದೆ. ಓಕೆ, ಸೊ ನೀವು ಫೇಸ್ನ ವಾಶ್ ಕೂಡ ಮಾಡ್ಕೊಂಡು ಬರಬಹುದು ಈ ಥರ
ಒಂದೇ ಪ್ಲೇಸಲ್ಲಿ ಇದ್ಕೊಂಡ್ಬಿಟ್ಟು ಇದನ್ನು ಯೂಸ್ ಮಾಡ್ಬೋದು. ಈಗ ಸದ್ಯಕ್ಕೆ ನಾನು ವೇಟ್ ಮಾಡ್ಕೊಂಡು ಮಸಾಜ್ ಮಾಡ್ಕೊತೀನಿ. ಸೊ ಈಗ ನೀವು ನೋಡ್ತಿರ್ಬೋದು ಅದು ವೈಟ್ ಕ್ರೀಮ್ ಯಾವ ಥರ ಕಾಣ್ತಿದೆ ಅಂತ ಹೇಳಿಬಿಟ್ಟು. ಮಿರರ್ನ ನಾನು ನೋಡ್ತಾ ಇದ್ದೀನಿ. ಮಿರರ್ ಆ್ಯಸ್ ಇನ್ ದ ಮೈಸೆಲ್ಫ್ ಇನ್ ದ ಕ್ಯಾಮೆರಾ. ಸೊ ಈಗ 2 ನಿಮಿಷ ಆಗಿದೆ ನಾನು ಮಸಾಜ್ ಮಾಡ್ತಾ. ಈಗ ನಾನು ಅದನ್ನು ವೈಪ್ ಮಾಡ್ಕೊತೀನಿ. ಸೊ ಈ ಥರ ವೈಪ್ ಮಾಡಿದ್ದೀನಿ. ಆ್ಯಂಡ್ ಇನ್ನೊಂದು ನನ್ನ ನೆಕ್ಕಲ್ಲಿ ಏನು ಅಪ್ಲೈ ಮಾಡ್ತಾ ಇಲ್ಲ, ಜಸ್ಟ್ ಫೇಸಿಗೆ ಮಾತ್ರ ಅಪ್ಲೈ ಮಾಡಿ ತೋರಿಸ್ತಿದ್ದೀನಿ. ಆ್ಯಸ್ ಪರ್ ದ ರೂಲ್ ಆಫ್ ಎನಿ ಫೇಶಿಯಲ್ ಪ್ರಾಸೆಸ್ ಆರ್ ಎನಿ ಸ್ಕಿನ್ ಕೇರ್ ಥಿಂಗ್ ಯು ಡು, ನೆಕ್ ಕೂಡ ಅಪ್ಲೈ ಮಾಡಬೇಕು. ಬಟ್ ನಾನು ಫೇಸಿಗೆ ಮಾತ್ರ ಅಪ್ಲೈ ಮಾಡ್ತಿದ್ದೀನಿ ಜಸ್ಟ್ ಟು ಶೋ. ಓಕೆ, ಸೊ ನಾವು ವಿಲ್ ಮೂವ್ ಟು ದ ಫಸ್ಟ್ ಸ್ಟೆಪ್. ಸೊ ಫಸ್ಟ್ ಬಂದುಬಿಟ್ಟು ಇದು ಕ್ಲೆನ್ಸರ್. ಅದು ಹೆಸರೇ ಹೇಳೋ ಹಾಗೆ ಮುಖನ ಕ್ಲೀನ್ ಮಾಡುತ್ತೆ. ಇದು ಕೂಡ ಈ ಥರ ಪ್ಯಾಕ್ ಮಾಡಿದ್ದಾರೆ. ಸೊ ಇದು ಕೂಡ ವೈಟ್ ಕಲರಲ್ಲೇ ಇದೆ. ಇದು ಆ್ಯಕ್ಚುಲಿ ಚಿಕ್ಕ ಚಿಕ್ಕ ಪಾರ್ಟಿಕಲ್ಸ್ ಇದೆ. ಇದು ಐ ಥಿಂಕ್ ಇಟ್ಸ್ ಸ್ಕ್ರಬ್. ಐ ಆಮ್ ಸಾರಿ, ನಾನು ಒಂದು ಮಾಡೋದು ಮರ್ತೋದೆ. ಸ್ವಲ್ಪ ವೆಟ್ ಮಾಡಬೇಕಿತ್ತು ಫೇಸ್ನ. ನಾನು ಕಂಪ್ಲೀಟಾಗಿ ವೈಪ್ ಮಾಡೋದ್ರಿಂದ ವಾಟರ್ ಎಲ್ಲ ಹೋಗಿಬಿಟ್ಟಿದೆ. ಸೊ ಐ ಆಮ್ ಜಸ್ಟ್ ಈಗ ನಾನು ಅದನ್ನು ಅಲ್ಲಲ್ಲಿ ಮಾಡ್ತಿದ್ದೀನಿ ಈ ಥರ. ಅವ್ರು ಅಪ್ಲೈ ಮಾಡಿದ್ಮೇಲೆ ಕೂಡ ನೀವು ಅದನ್ನು ಇದು ಮಾಡ್ಬೋದು, ಬಿಕಾಸ್ ಇನ್ ಅಲ್ಟಿಮೇಟ್ಲಿ ಯು ವಿಲ್ ಸ್ಕ್ರಬ್ ಇಟ್. ಇದು ಕೂಡ ಸ್ಮೆಲ್ ಇಸ್ ರಿಯಲಿ ಗುಡ್. I'll take a bit more and close it off. Gentle ಆಗಿ ಸ್ಕ್ರಬ್ ಮಾಡಬೇಕು. I'm telling you, smell is really good. One 4 to 5 minutes ನೀವು ಇದನ್ನು ಮಸಾಜ್ ಮಾಡ್ಕೊಳ್ಬೇಕು. ಈ ಥರ ಸ್ಕ್ರಬ್ ಮಾಡ್ಕೊಳ್ಬೇಕು ಬೇಸಿಕಲಿ. ಸೊ ದ್ಯಾಟ್ ಇಂಪ್ಯೂರಿಟೀಸ್ ಏನೇನೆಲ್ಲ ಇರುತ್ತೆ ಸ್ಕಿನ್ನಲ್ಲಿ ಅದು ತೆಗಿಲಿಕ್ಕೆ ಈ ಸ್ಟೆಪ್ ಹೆಲ್ಪ್ ಮಾಡುತ್ತೆ. ಸ್ಕ್ರಬ್ ಮಾಡಬೇಕಾದ್ರೆ ಯಾವಾಗಲೂ ಕೆಳಗಡೆಯಿಂದ ಅಪ್ವರ್ಡ್ ಆಗಿ ಹೋಗಬೇಕು. ಏನೇ ಸ್ಟೆಪ್ ಮಾಡೋದಾಗಲಿ ಸ್ಕಿನ್ನಲ್ಲಿ ನಾವು ಯಾವಾಗಲೂ ಕೆಳಗಡೆಯಿಂದ ಮೇಲೆ ಹೋಗಬೇಕು. ಕಾರಣ ನೀವು ಮೇಲಿಂದ ಕೆಳಗೆ ಬಂದರೆ ಸ್ಕಿನ್ ಸ್ಯಾಗ್ ಆಗುವಂಥ ಒಂದು ಚಾನ್ಸಸ್ ಇರುತ್ತೆ. ಆ್ಯಸ್ ವಿ ಏಜ್ ಯೂಶ್ವಲಾಗಿ ಸ್ಕಿನ್ ಸ್ಯಾಗ್ ಆಗ್ತಾನೆ ಬರುತ್ತೆ. ಬಟ್ ಅದರ ಮೇಲೆ ನಾವು ಕೆಳಗಡೆ ಈ ಥರ ಮಾಡ್ತಾ ಹೋದರೆ ಇಟ್ ವಿಲ್ ಓನ್ಲಿ ವರ್ಸನ್ ಇಟ್. ಸೊ ಈಗ 5 ಮಿನಿಟ್ಸ್ ಆಗಿದೆ ನಾನು ಸ್ಕ್ರಬ್ ಮಾಡ್ತಾ. ಸೊ I hope you can already see the ಡಿಫ್ರೆನ್ಸ್. ಸೊ ಇದು ಬ್ರೈಟ್ನಿಂಗ್ ಕಿಟ್ ಆಗಿರೋದ್ರಿಂದ ಸ್ವಲ್ಪ ಬ್ರೈಟ್ ಅಂತ ನನಗೆ ಅನ್ನಿಸ್ತಾ ಇದೆ. ಲೆಟ್ ಮೀ ನೋ ನಿಮ್ಗೇನು ಅನಿಸ್ತಿದೆ ಅಂತ ಹೇಳ್ಬಿಟ್ಟು. ಈಗ ಸೆಕೆಂಡ್ ಸ್ಟೆಪ್ ಹೋಗೋಣ. ಸೆಕೆಂಡ್ ಸ್ಟೆಪ್ ಬಂದುಬಿಟ್ಟು ನರಿಷ್ ಅಂತ ಕೊಟ್ಟಿದ್ದಾರೆ. ಸೊ ಇಟ್ಸ್ ಅ ಮಸಾಜ್ ಕ್ರೀಮ್. ಇದು ಕೂಡ ಈ ಥರ ಶೀಲ್ಡ್ ಇದೆ. ಇದನ್ನು ತೆಗೆದುಬಿಟ್ಟು ಡಾಟ್ಸಲ್ಲಿ ನಾವು ಅಪ್ಲೈ ಮಾಡಿ ಅದನ್ನು ಮಸಾಜ್ ಮಾಡಿ ಕ್ಲೋಸ್ ಮಾಡಿ ಸ್ವಲ್ಪ ರಿಲ್ಯಾಕ್ಸ್ ಹಾಕ್ಕೊಳ್ಳಿ. ಸೊ ದಟ್ ನಿಮ್ಮ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ, ಸ್ಕಿನ್ ಕೂಡ ರಿಲ್ಯಾಕ್ಸ್ ಆಗುತ್ತೆ. ಸೊ ಲೆಟ್ಸ್ ಡೂ ದ್ಯಾಟ್. ಸ್ಮೆಲ್ಸ್ ಗುಡ್. ಒಂದಕ್ಕಿಂತ ಒಂದು ಪ್ಲೆಸೆಂಟಾಗಿ ಸ್ಮೆಲ್ ಮಾಡುತ್ತೆ ಇದು. ಸೊ ನಾನು ಸ್ವಲ್ಪ ಮಸಾಜ್ ಮಾಡ್ಕೊಂಡಿದ್ದೀನಿ. ಈಗ ನಾನು ಕಣ್ಣು ಮುಚ್ಕೊಂಡ್ಬಿಟ್ಟು ರಿಲ್ಯಾಕ್ಸ್ ಮಾಡ್ತೀನಿ. ಸೊ ದ್ಯಾಟ್ ಅದು ಸ್ಕಿನ್ ಒಳಗಡೆ ಚೆನ್ನಾಗಿ ಎಬ್ಸಾರ್ಬ್ ಆಗುತ್ತೆ. ಆ್ಯಂಡ್ ಐ ವಿಲ್ ಸಿ ಯು ಅಟ್ ಸ್ಟೆಪ್ 3. ಈಗ ನಾನು ಸೆಕೆಂಡ್ ಕ್ರೀಮ್ನ ಅಪ್ಲೈ ಮಾಡಿಬಿಟ್ಟು ನಿಯರ್ಲಿ 10 to 15 ಮಿನಿಟ್ಸ್ ಆಗೋಗಿದೆ. ಆ್ಯಂಡ್ ಇದು ನಾನು ಆಗಲೇ ಹೇಳ್ದಂಗೆ ಇದು ಸ್ಕಿನ್ನ ನರಿಷ್ ಮಾಡುತ್ತೆ. ಅಂದರೆ ಥರ್ಡ್ ಸ್ಟೆಪ್ಗೆ ಸ್ಕಿನ್ ಪ್ರೆಪ್ ಮಾಡುತ್ತೆ. ಸೊ ಥರ್ಡ್ ಸ್ಟೆಪ್ ಬಂದುಬಿಟ್ಟು
ಪಾಲಿಶ್ ಅಂತ ಇದೆ. ಇದು ಕೈಂಡ್ ಆಫ್ ಮೇನ್ ಐಟಮ್ ಇದು ಈ ಒಂದು ಎಂಟೈರ್ ಫೇಶಿಯಲ್ ಕಿಟ್ದು. ಯಾಕಂತ ಹೇಳಿದರೆ ಇದರಲ್ಲಿರುವ ಗೋಲ್ಡ್ ಪಾರ್ಟಿಕಲ್ಸ್ ಬಂದುಬಿಟ್ಟು ಸ್ಕಿನ್ನಲ್ಲಿ ಚೆನ್ನಾಗಿ ಅಬ್ಸಾರ್ಬ್ ಆಗಬೇಕು, ಸೊ ದ್ಯಾಟ್ ಇಟ್ ಗಿವ್ಸ್ ಯು ದ್ಯಾಟ್ ಗ್ಲೋ ಯು ಲುಕಿಂಗ್ ಫಾರ್. ಆ್ಯಂಡ್ ಲೆಟ್ಸ್ ಡೂ ದ್ಯಾಟ್ ನಾವು. ಇದನ್ನು ಥಿಕ್ ಲೇಯರಲ್ಲಿ ಅಪ್ಲೈ ಮಾಡಿಬಿಟ್ಟು 10 ಮಿನಿಟ್ಸ್ ಮತ್ತೆ ರಿಲ್ಯಾಕ್ಸ್ ಮಾಡಬೇಕು ಅಂತ ಇದರಲ್ಲಿ ಇನ್ಸ್ಟ್ರಕ್ಷನ್ಸಲ್ಲಿ ಬರೆದಿದೆ. ಸೊ ಲೆಟ್ಸ್ ಡೂ ದ್ಯಾಟ್. ಇದು ಕೂಡ ವೈಟಲ್ಲೇ ಇದೆ. ಓಕೆ, ಇದು ಅಷ್ಟು ಸ್ಟ್ರಾಂಗ್ ಸ್ಮೆಲ್ ಇಲ್ಲ, ಬಟ್ ಯಾ ಥಿಕ್ ಲೇಯರಲ್ಲಿ ಅಪ್ಲೈ ಮಾಡಬೇಕು ಇದನ್ನು. ಎಸ್, ಈಗ ಅಪ್ಲೈ ಮಾಡಿದ್ದೀನಿ. 10 ಮಿನಿಟ್ಸ್ ವೆಯ್ಟ್ ಮಾಡ್ತೀನಿ ವೈಲ್ ಐ ರಿಲ್ಯಾಕ್ಸ್, ಆ್ಯಂಡ್ ಆಫ್ಟರ್ ದ್ಯಾಟ್ ವಾಶ್ ಮಾಡಿಬಿಟ್ಟು ಐಲ್ ಬಿ ಬ್ಯಾಕ್ ಅಟ್ ಸ್ಟೆಪ್ 4. ಬಾಯ್. ಆ ಗೋಲ್ಡ್ ಪಾರ್ಟಿಕಲ್ಸ್ ನಿಮ್ಮ ಸ್ಕಿನ್ನಲ್ಲಿ ಸಿಂಕಿನ್ ಆಗೋದು ನಿಮಗೆ ಫೀಲ್ ಆಗುತ್ತೆ. Like I said, it's absolute pampering kit that you can definitely try. Hello. So ಇದು ಅಪ್ಲೈ ಮಾಡಿಬಿಟ್ಟು ಆಲ್ಮೋಸ್ಟ್ ಒಂದು 7 ಮಿನಿಟ್ಸ್ ಆಗಿದೆ. ಅದರಲ್ಲಿ ಕೊಟ್ಟಿರೋ ಇನ್ಸ್ಟ್ರಕ್ಷನ್ ಪ್ರಕಾರ ಇದು ಇನ್ನೇನು ಕಂಪ್ಲೀಟಾಗಿ ಡ್ರೈ ಆಗುತ್ತೆ ಅನ್ನೋದಕ್ಕಿಂತ ಮುಂಚೆ ಹೋಗ್ಬಿಟ್ಟು ಫೇಸ್ನ ವಾಶ್ ಮಾಡ್ಕೊಳ್ಬೇಕು ಅಂತ ಇದೆ. ಸೊ ಐ ಆಮ್ ಅಟ್ ದಿಸ್ ಸ್ಟೇಜ್ ರೈಟ್ ನಾವು. ಸೊ ಕ್ವಿಕ್ಕಾಗಿ ನಾನು ವಾಶ್ ಮಾಡ್ಕೊಂಡು ಬರ್ತೀನಿ. ಬಾಯ್. ಸೊ ನಾನೀಗ ಫೇಸ್ನ ಕ್ಲೀನಾಗಿ ವಾಶ್ ಮಾಡ್ಕೊಂಡು ಬಂದೆ. ಈಗ ಲೆಟ್ಸ್ ಕ್ವಿಕ್ಲಿ ಗೋ ಟು ದ ಸ್ಟೆಪ್ 4. ಸೊ ಪರ್ಫೆಕ್ಟ್ ಅಂತ ಇದೆ. ಸೊ ಲೆಟ್ಸ್ ಸಿ ಹೌ ಪರ್ಫೆಕ್ಟ್ ಇಟ್ ಈಸ್. ಆ್ಯಸ್ ಯೂಶುವಲ್ ಈ ಥರ ಪ್ಯಾಕೇಜಿಂಗ್ ಇದೆ. ಇದಕ್ಕೆ ತೆಗೆದ್ಬಿಟ್ಟು ಇದನ್ನು ನಾರ್ಮಲ್ ಕ್ರೀಮಾಗಿ ನಾವು ಡೈಲಿ ಲೈಕ್ ಫೇಸ್ನ ವಾಶ್ ಮಾಡಿಬಿಟ್ಟು ಒಂದು ಪರ್ಟಿಕ್ಯುಲರ್ ಕ್ರೀಮ್ನ ಅಪ್ಲೈ ಮಾಡ್ತೀವಲ್ಲ, ಆ ಥರ ಅಪ್ಲೈ ಮಾಡಿಬಿಟ್ಟು ಜಸ್ಟ್ ಯು ಹ್ಯಾವ್ ಟು ಲೀವ್ ಇಟ್ ಲೈಕ್ ದ್ಯಾಟ್. ಆ್ಯಂಡ್ ಅಷ್ಟು ಖಾಸ್ ಸ್ಮೆಲ್ ಏನೂ ಏನಿಲ್ಲ ಇದರಲ್ಲಿ. ಇಟ್ ಈಸ್ ಮೈಲ್ಡ್ ಆ್ಯಂಡ್ ಜೆಂಟಲ್ ಸ್ಮೆಲ್ ಆಗಿದೆ. ಸೊ ಈ ಥರ ಇದನ್ನು ಅಪ್ಲೈ ಮಾಡಿಬಿಟ್ಟು ಯು ಜಸ್ಟ್ ಹ್ಯಾವ್ ಟು ಲೀವ್ ಇಟ್. ಸೊ ವೈಲ್ ದ್ಯಾಟ್ ಸೆಟಲ್ಸ್ ಇನ್, ಲೆಟ್ ಮಿ ನೌ ಟಾಕ್ ಅಬೌಟ್ ದ ಗುಡ್ ಪಾಯಿಂಟ್ಸ್ ಅಬೌಟ್ ಈ ಒಂದು ಫೇಶಿಯಲ್ ಕಿಟ್ ಅಂತ. ಓಕೆ, ಯಾ. ಸೊ ನಾನು ಅಬ್ಸರ್ವ್ ಮಾಡಿರುವಂತಹ ಗುಡ್ ಪಾಯಿಂಟ್ಸ್ ಏನಪ್ಪ ಅಂತ ಹೇಳಿದರೆ, ಮೊದಲನೇದಾಗಿ ಇದು ರಿಯಲಿ ಬಜೆಟ್ ಫ್ರೆಂಡ್ಲಿ ಪ್ರಾಡಕ್ಟ್. ಯಾಕಂತ ಹೇಳಿದರೆ ನಾನು ಆಗಲೇ ಹೇಳಿದ್ದೀನೋ ಇಲ್ವೋ ಗೊತ್ತಿಲ್ಲ, ಈ ಥರ ಒಂದು ಫೇಶಿಯಲ್ ಕಿಟ್ ಬಂದುಬಿಟ್ಟು ಇಟ್ ಕಾಸ್ಟ್ ಯು 260 ರುಪೀಸ್. ಆ್ಯಂಡ್ ನೀವು ಆಗಲೇ ನೋಡಿರೋ ಹಾಗೆ ಈ ಸೈಜಲ್ಲಿರುವಂಥ ಒಂದು ಟ್ಯೂಬಲ್ಲಿ ಪ್ರಾಡಕ್ಟ್ ಬರುತ್ತೆ. ಸೊ ವಿಚ್ ಇಸ್ sufficient enough to use it for at least 3 times. So that means ಒಂದು ಸರ್ತಿ ಯೂಸಿಗೆ ಇದು 86 ರುಪೀಸ್ ಆಗುತ್ತೆ. ಓಕೆ, ಸೊ ದ್ಯಾಟ್ ವೇ ಇಟ್ ಇಸ್ ವೆರಿ ಎಕನಾಮಿಕಲ್. ನೀವು ಪಾರ್ಲರ್ಗೆ ಹೋದರೆ ಯು ನೋ ಎಷ್ಟು ಕಾಸ್ಟ್ಲಿ ಆಗಿ ನಿಮಗೆ ಅವರು ಚಾರ್ಜ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಸೊ ಅದು ಫಸ್ಟ್ ಅಡ್ವಾಂಟೇಜ್. ಎರಡನೇ ಪಾಯಿಂಟ್ ಬಂದುಬಿಟ್ಟು ಈ ಥರ ಟ್ಯೂಬಲ್ಲಿ ಬರೋದ್ರಿಂದ ಅಗೇನ್ ಇದು ಅಡ್ವಾಂಟೇಜಸ್ ಆಗುತ್ತೆ. ಯಾಕಂತ ಹೇಳಿದರೆ ಯೂಶ್ವಲಿ ನಾವು ಸ್ಯಾಶೆಯಲ್ಲಿ ಬರುತ್ತಲ್ವ, ಸೊ ಅದನ್ನು ಕಟ್ ಮಾಡಿಬಿಟ್ಟು ಇದನ್ನು ನಾವು ಅದನ್ನು ಕಂಪ್ಲೀಟ್ ಪ್ರಾಡಕ್ಟ್ನ ಯೂಸ್ ಮಾಡಬೇಕು. ಇಲ್ಲ ಅಂತ ಹೇಳಿದರೆ ಉಳಿದ್ರೆ ಅದನ್ನು ನಾವು ರಬ್ಬರ್ ಬ್ಯಾಂಡು ಅಥವಾ ಏನೋ ಒಂದು ಜುಗಾಡ್ ಮಾಡಿಬಿಟ್ಟು ನಾವು ಅದನ್ನು ಕಟ್ಟಿಡಬೇಕಾಗುತ್ತೆ. ಬಟ್ ಈ ಕೇಸಲ್ಲಿ ಆ ಥರ ಏನೂ ಇಲ್ಲ. ನೀವು ಎಷ್ಟು ಬೇಕೋ ಅಷ್ಟು ಪ್ರಾಡಕ್ಟ್ನ ಯೂಸ್ ಮಾಡಿಬಿಟ್ಟು ಯು ಕ್ಯಾನ್ ಸೆಕ್ಯೂರ್ಲಿ ಕ್ಲೋಸ್ ಇಟ್ ಲೈಕ್ ದಿಸ್ ವಿತ್ ದ ಲಿಡ್. ಸೊ ದ್ಯಾಟ್ ಈಸ್ ಸೆಕೆಂಡ್ ಪಾಯಿಂಟ್. ಥರ್ಡ್ ಬಂದುಬಿಟ್ಟು ನೀವು ಪಾರ್ಲರ್ಗೆ ಹೋಗಿ ಲೈಕ್ ವೇಟಿಂಗ್ ಲಿಸ್ಟಲ್ಲಿ ಇದ್ಬಿಟ್ಟು ಅಲ್ಲಿ ವೇಟ್ ಮಾಡಿ ನಂತರ ಅದನ್ನು ಅಷ್ಟು ಎಕ್ಸ್ಪೆನ್ಸಿವ್ ಆಗಿ ನಾನು ಫಸ್ಟ್ ಪಾಯಿಂಟಲ್ಲೇ ಹೇಳ್ದಂಗೆ ಅಷ್ಟು ಹಣ ಕೊಟ್ಬಿಟ್ಟು ಅಷ್ಟು ವೇಟ್ ಮಾಡಿ ನಂತರ ನೀವು ಇದನ್ನೆಲ್ಲ ಮಾಡ್ಕೊಳ್ಬೇಕಾಗತ್ತೆ. ವೆರಾಸ್ ಇಟ್ ಇಸ್ ವೆರಿ ಈಸಿ ಮೆಥಡಲ್ಲಿ ನೀವು ಮನೇಲಿ ನೀವು ಇದನ್ನು ಮಾಡ್ಕೊಳ್ಬೋದು. ಇದು ಥರ್ಡ್ ಅಡ್ವಾಂಟೇಜ್. ನಾಲ್ಕನೇ ಪಾಯಿಂಟ್ ಬಂದುಬಿಟ್ಟು ಈಗ ಅಪ್ಲೈ ಮಾಡಬೇಕಾದ್ರೆ ನೀವು ಕ್ರೀಮ್ನ ನಾನು ಸ್ಮೆಲ್ ಬಗ್ಗೆ ಐ ಆಲ್ರೆಡಿ ಎಕ್ಸ್ಪ್ಲೈನ್ಡ್. ಸೊ ತುಂಬ ಪ್ಲೆಸೆಂಟ್ ಸ್ಮೆಲ್ ಇದೆ. ಸೊ ಅದರಿಂದ ನಿಮಗೆ ಒಂದು ಒಳ್ಳೆ ಫೀಲ್ ಗುಡ್ ಅನುಭವ ಸಿಗುತ್ತೆ. ದ ಮೇನ್ ಪರ್ಪಸ್ ಆಫ್ ಡೂಯಿಂಗ್ ಪ್ಯಾಂಪರಿಂಗ್ ಈಸ್ ವಾಟ್ ಯು ಫೀಲ್ ಗುಡ್ ಅಬೌಟ್ ಯುವರ್ ಸೆಲ್ಫ್ ಅಪಾರ್ಟ್ ಫ್ರಮ್ ನರಿಶಿಂಗ್ ಎ ಸ್ಕಿನ್ ಅಲ್ವಾ. ಸೊ ಅದು ಒಂದು ಅಡ್ವಾಂಟೇಜ್ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಲಾಸ್ಟ್ ಆ್ಯಂಡ್ ಮೇನ್ ಪಾಯಿಂಟ್ ಏನಪ್ಪ ಅಂತ ಹೇಳಿದರೆ, ಮೇಯ್ನ್ ಆಗಿ ಏನಕ್ಕೆ ಯೂಸ್ ಮಾಡ್ತೀವಿ ನಿಮ್ಮ ಸ್ಕಿನ್ನ ಚೆನ್ನಾಗಿ ಬ್ರೈಟನ್ ಅಪ್ ಮಾಡಲಿಕ್ಕೆ ಅಥವಾ ಏನೋ ಒಂದು ಒಳ್ಳೆ ಕಾಣಲಿ ಸ್ಕಿನ್ ಅಂತ ಹೇಳಿಬಿಟ್ಟು ಯು ಡೂ ದ ಫೇಶಿಯಲ್ ರೈಟ್. ಸೊ ದ್ಯಾಟ್ ಈಸ್ ವಾಟ್ ಐ ಆಲ್ರೆಡಿ ಸಿ ಇಟ್.
ನನಗಂತೂ ಅನ್ನಿಸ್ತಾ ಇದೆ ಸ್ವಲ್ಪ ಚೇಂಜಸ್ ಅಂತ ಹೇಳಿಬಿಟ್ಟು. ಯೂಶಲಿ ಫೇಶಿಯಲ್ ಮಾಡಿದ ಮೇಲೆ ಅಟ್ಲೀಸ್ಟ್ ಇನ್ ಮೈ ಕೇಸ್ ಏನಂತ ಹೇಳಿದರೆ ಅಟ್ಲೀಸ್ಟ್ ಅದ್ರ ಎಫೆಕ್ಟ್ ಬಂದುಬಿಟ್ಟು ಒನ್ ಡೇ ಆದಮೇಲೆ ಕಾಣುತ್ತೆ. ಬಟ್ ಐ ಕ್ಯಾನ್ ಆಲ್ರೆಡಿ ಸಿ ದ ಡಿಫ್ರೆನ್ಸ್ ಇನ್ ಮೈ ಸ್ಕಿನ್. ಐ ಫೀಲ್ ಸೋ ಗುಡ್ ಆ್ಯಂಡ್ ಸ್ಮೂತ್ ಕೂಡ ಅಂತ ಅನ್ನಿಸ್ತಾ ಇದೆ, ಅಪಾರ್ಟ್ ಫ್ರಮ್ ಗ್ಲೋಯಿಂಗ್ ಸ್ಕಿನ್. ಸೊ ನಿಮಗೂ ಅದೇ ಥರ ಅನಿಸಿದ್ರೆ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಇನ್ನೊಂದು ಪಾಯಿಂಟ್ ಹೇಳಕ್ಕೆ ಮರ್ತೋದೆ. ಇನ್ನೊಂದು ಏನಂತ ಹೇಳಿದರೆ, ನಾನು ಆಗಲೇ ಹೇಳ್ದಂಗೆ ನಿಮಗೆ ಸಾಕಷ್ಟು ವೇರಿಯಂಟ್ಸಲ್ಲೇ ಸಿಗುತ್ತೆ. ಇದು ಫ್ರೂಟ್ ಫೇಶಿಯಲ್ ಕಿಟ್ ಅಂತ ಇದೆ, ಗ್ಲೋಯಿಂಗ್ ಅಂತ ಇದೆ, ಡೈಮಂಡ್ ಇದೆ, ಪರ್ಲ್ ಇದೆ, ವೈಟ್ನಿಂಗ್ ಫೇಶಿಯಲ್ ಕಿಟ್ ಅಂತ ಹೇಳಿದೆ. ಸೊ ಸಾಕಷ್ಟು ವೇರಿಯಂಟಲ್ಲಿ ಸಿಗೋದ್ರಿಂದ ನಿಮ್ಮ ಸ್ಕಿನ್ಗೆ ಯಾವ ರೀತಿ ಸೂಟ್ ಆಗುತ್ತೆ, ನಿಮ್ಮ ಪ್ರಿಫರೆನ್ಸ್ ಏನು ಅಂತ ಅನ್ನೋದ್ರ ಮೇಲೆ ನೀವು ವೆರೈಟಿನ ನೀವು ಯೂಸ್ ಮಾಡ್ಬೋದು. ಆ್ಯಂಡ್ ಐ ಆಲ್ಸೋ ಲೈಕ್ ದ ಪ್ಯಾಕೇಜಿಂಗ್. ಇಟ್ಸ್ ಸೋ ಬ್ಯೂಟಿಫುಲ್ ಆ್ಯಂಡ್ ನೀಟ್ ಆ್ಯಂಡ್ ಡಿಟೇಲ್ಡಾಗಿ ಎಕ್ಸ್ಪ್ಲೇನ್ ಮಾಡಿರುವಂಥ ಸ್ಟೆಪ್ಸ್ ಇದೆ. ಇಂಗ್ರೀಡಿಯೆಂಟ್ ಲಿಸ್ಟ್ ನೀಟಾಗಿ ಎಲ್ಲ ಕೊಟ್ಟಿದ್ದಾರೆ ಇದರಲ್ಲಿ. ಒಂದು ಇಂಗ್ರೀಡಿಯೆಂಟು ಯೂಸ್ ಏನು ಹೇಳಿಬಿಟ್ಟು ಅಂತ ಪ್ರತಿಯೊಂದು ಇದರಲ್ಲಿ ಕ್ಲೀನಾಗಿ ಮೆನ್ಷನ್ ಮಾಡಿದ್ದಾರೆ. ಸೊ ವಿಚ್ ಇಸ್ ಅ ಪ್ಲಸ್ ಪಾಯಿಂಟ್ ಆ್ಯಂಡ್ ಐ ಲೈಕ್ಡ್ ದಟ್ ಪಾಯಿಂಟ್ ಅ ಲಾಟ್. ವೆಲ್, ಈಗ ನಾನು ಲಾಸ್ಟ್ ಪ್ರಾಡಕ್ಟ್ ಅಪ್ಲೈ ಮಾಡಿ ಅದು ಪ್ರಾಡಕ್ಟ್ ಬಂದುಬಿಟ್ಟು ಚೆನ್ನಾಗಿ ಸೆಟ್ಲಿನ್ ಆಗಿದೆ ಸ್ಕಿನ್ನಲ್ಲಿ. ಲೈಕ್ ಐ ಮೆನ್ಷನ್, ಇದು ಒಂದು ಡೈಲಿ ಯಾವ ಥರ ಯೂಸ್ ಮಾಡ್ತೀವೋ ಕ್ರೀಮ್ ಅದೇ ಥರ. ಸೊ ಅದರಲ್ಲಿ ಇನ್ಸ್ಟ್ರಕ್ಷನಲ್ಲಿ ಕೊಟ್ಟಿರೋ ಪ್ರಕಾರ ನೀವು ಇದನ್ನು ಈ ಗ್ಲೋನ 1-2-3 ದಿವಸ ಅದೇ ಥರ ಇಟ್ಕೊಳ್ಬೇಕು ಅಂತ ಹೇಳಿದರೆ ಯು ವಿಲ್ ಹ್ಯಾವ್ ಟು, ಆರ್ ಯು ಕ್ಯಾನ್ ಅಪ್ಲೈ ಇಟ್ ಡೈಲಿ ಆಫ್ಟರ್ ಯು ವಾಶ್ ಯುವರ್ ಫೇಸ್ or something like that. ಸೊ ಇದು ಪ್ಲಸ್ ಪಾಯಿಂಟ್ಸ್ ಆ್ಯಂಡ್ ಯಾವ ರೀತಿ ನೀವು ಫೇಶಿಯಲ್ ಕಿಟ್ನ ಯೂಸ್ ಮಾಡಬಹುದು ಅಂತ ಅನ್ನೋದರ ಬಗ್ಗೆ ಒಂದು ವಿಡಿಯೋ ಆಗಿತ್ತು. ಐ ಹೋಪ್ ನಿಮಗೆ ಈ ವಿಡಿಯೋ ಇನ್ಫಾರ್ಮೇಟಿವ್ ಆಗಿತ್ತು ಆ್ಯಂಡ್ ಎಂಜಾಯ್ ಕೂಡ ಮಾಡಿದ್ರಿ ಅಂತ ನಾನು ಅನ್ಕೋತೀನಿ. ಹಾಗಿದ್ರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಆ್ಯಂಡ್ ನೀವು ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬರ್ತಿರೋದಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸೊ ದ್ಯಾಟ್ ನಾನು ಈ ಥರ ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ ಬಗ್ಗೆ ಸಾಕಷ್ಟು ವಿಡಿಯೋ ಮಾಡಿ ಹಾಕ್ತಾ ಇರ್ತೀನಿ, ನೀವು ಅದನ್ನು ನೋಡಬಹುದು. ಸೊ ವೆಲ್ ದೆನ್, ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಯು ಆಲ್ ಎಂಜಾಯ್, ಟೇಕ್ ಕೇರ್, ಬಾಯ್ ಬಾಯ್.